ಹೇಗಿದ್ದೀರಾ? ಚಂದ ಇದ್ದೀರಲ್ಲ? ಹೌದೌದು. ತಿಂತಿದ್ದೇವೆ. ಹೌದೌದು. ಮೀನ್ ಬೂತಾಯಿ ಮೀನಿನ ಸಾರು ನೋಡಿ ಮಾಡುದು. ನಾನು ಪಾಡುವೆ. ಸಾರಿನ ಜೊತೆಗೆ ಓಡ್ ರೊಟ್ಟಿ ಚಂದ ಕಾಂಬಿನೇಷನ್ ಅಲ್ಲ ಅದು. ಈಗ ಇವ್ರು ತಿಂದಾಯ್ತು ನೋಡಿ. ಚಹಾ ಕುಡಿತಿದ್ದಾರೆ. ಅವ್ರು ಗುರಾಯಿಸುದು ನೋಡಿ ಅಂತ ನನ್ನನ್ನು. ಐ ಡೋಂಟ್ ವಾಂಟ್ ಯುವರ್ ಪರ್ಮಿಷನ್. ಸಾರಿ ಫೋಲ್ಡಿಂಗ್ ನನಗೆ ಅಂದ್ಕೊಂಡಿದ್ರವ, ನನಗೆಲ್ಲ ಆಯಿತಾ, ನನ್ನ ತಂಗಿಗೆ ಬಂದಿದ್ದಾಳೆ. ಅವಳಿಗೆ ಇವತ್ತು ಮದುವೆ ಫಂಕ್ಷನ್ ಇದೆ, ಅದಕ್ಕೋಸ್ಕರ ಸಾರಿ ಉಡ್ಲಿಕ್ಕೆ ಇಲ್ಲಿ ನಾನು ಉಡಿಸ್ತೇನಲ್ಲ, ಅದಕ್ಕೋಸ್ಕರ ನನಗೆ ಉಡಿಸ್ಲಿಕ್ಕೆ ಬಂದಾಳೆ. ನಾನೀಗ ರೆಡಿ ಮಾಡಿಟ್ಟಿದ್ದೇನೆ ಸಾರಿ ಫೋಲ್ಡಿಂಗ್. ಸಾರಿಗೆಲ್ಲ ಈ ಥರ ಉಡ್ಲಿಕ್ಕೆ ಬರ್ತದೆ, ಉಡಿಸ್ಲಿಕ್ಕೆ. ಎಸ್, ಅವರ್ ಬ್ಯೂಟಿಫುಲ್ ಗರ್ಲ್ ಈಸ್ ರೆಡಿ. ಚಂದ ಕಾಣ್ತದಲ್ಲ. ಪಾತ್ರೆ ಎಲ್ಲ ತೊಳೆದಾಗಿಲ್ಲ. ಈಗ ಪಾತ್ರೆ ತೊಳೆದು ಅನ್ನ ಇಟ್ಟು ಆದ ನಂತರ ಆರಾಮ ಸ್ವಲ್ಪ. ಸೊ ಅದಕ್ಕೋಸ್ಕರ ಈಗ ಅವಳಿಗೆ ಸಾರಿ ಎಲ್ಲ ಉಡಿಸಿದಲ್ಲ, ಅದಕ್ಕೋಸ್ಕರ ಸ್ವಲ್ಪ ಲೇಟ್ ಆಯಿತು. ಈಗ ಪಟಪಟ ಅಂತ ಕೆಲಸ ಮಾಡಿ ಆಮೇಲೆ ಸಿಗ್ತೇನೆ. ಅವಳು ಬಿದ್ದಿವೆ ಬೆಳಿಗ್ಗೆ ಎದ್ದು. ಇದು ನಾನು ಮೀಶೋದಲ್ಲಿ ತೆಗೆದಿದ್ದು ನೋಡಿ, ಚೆಂದ ಇದೆಲ್ಲ. ಇದು ನಮಗೆ ಸಾಕಾಗ್ತದೆ 3 ಮಂದಿದ್ದು ಪಾತ್ರಕ್ಕೆ. ಚೆಂದ ಕಂಫರ್ಟೇಬಲ್ ಆಗಿ ಉಂಟು. ಇದು ಬಟ್ಲು, ಇದು ಚಮಚ, ಇದು ಪ್ಲೇಟ್, ಇದು ಚಿಕ್ಕ ಚಿಕ್ಕ ಸ್ಪೂನ್, ಇದೆಲ್ಲ ಈ ಥರ ಇಡುದು ಇಲ್ಲಿ. ಮತ್ತು ಇದೊಂದು ಕೊಕ್ಕೆದ್ದು ಇಲ್ಲಿ ಸಿಕ್ಕಿಸಿ ಬಿಡ್ತಾನೆ ಮಾರೆ, ಅದು ಚೆಂದ ನೀರು ಹೋಗ್ತದೆ ಅದರಲ್ಲಿ. ನೀವು ಕೂಡ ಹಾಗೆ ಮಾಡಿ ಬನಲೆಲ್ಲ ಇದ್ರೆ. ನಾನುಂಟಲ್ಲ ಇವಾಗ ಕಣ್ಣ ಚಹಾ ಇಡ್ತಾ ಇದ್ದೇನೆ. ಕಣ್ಣ ಚಹಾ ಅಂದರೆ ಬ್ಲ್ಯಾಕ್ ಟೀ ಆಯಿತಾ. ಯಾಕಂದರೆ ನನಗೆ ತುಂಬ ಇಷ್ಟ. ಈಗ ಹಾಲು ಕೂಡ ಇಲ್ಲ ತಂದದ್ದು, ತರಬೇಕು. ಅಮಿತ ಹತ್ರ ಹೇಳಿದೆ, ನಿನ್ನೆ ಕೂಡ ತರಲಿಲ್ಲ, ಇವತ್ತು ತರ್ತಾರಂತೆ. ಬೆಳಿಗ್ಗೆ 8 ಗಂಟೆಗೆ ಒಂದು ಸರ್ತಿ ಒಂದು ರೊಟ್ಟಿ ತಿಂದೆ. ನಾನು ಯಾವಾಗಲೂ ಅಷ್ಟೇ ಬೆಳಿಗ್ಗೆ ಒಂದು ತಿನ್ನೋದು, ಆಮೇಲೆ ಎಲ್ಲ ಕೆಲಸ ಆದ ನಂತರ ಒಂದು 11, 11:30, 12ರೊಳಗೆ ಇನ್ನೊಂದು ಸರ್ತಿ ತಿಂತೇನೆ. ಅವು ಸುಮಾರು ನೀರಿಗೆ ಉಂಟಲ್ಲ ಸ್ವಲ್ಪವೇ ಇದು ಹಾಕಬೇಕು ನೀವು, ಚಹಾ ಹುಡಿ, ಇಲ್ಲಾಂದ್ರೆ ಕಹಿ ಆಗ್ತದೆ, ಒಂಥರ ನರಕ ಟೇಸ್ಟ್ ಬರ್ತದೆ. ಸ್ವಲ್ಪ ಚಹಾ ಹುಡಿ ಹಾಕಿ ಸ್ವಲ್ಪ ಜಾಸ್ತಿ ಸಕ್ಕರೆ ಹಾಕಬೇಕು, ಆಗ ಚಂದ ಆಗ್ತದೆ ಕುಡಿಲಿಕ್ಕೆ. ನೀವು ಅನ್ಕೋಬೋದಾಯ್ತಾ, ಬೆಳಿಗ್ಗೆಯಿಂದ ಈಗ 12 ಗಂಟೆ ಮೊದಲೇ 2 ಸರ್ತಿ ತಿಂಡಿ ತಿಂತಾಳ, ಆದ್ರೂ ಕೂಡ ನೋಡ್ಲಿಕ್ಕೆ ನರ್ವಂಟಿ ಇದ್ದಾಳೆ ಅಂತ ಅನ್ಕೋಬೋದು. ಚಹಾ ಕುದೀತಾ ಇದೆ. ಪಕ್ಕದ ಮನೆಯ ಸುಗುಣಕ್ಕ ಬಸಳೆ ತಂದು ಕೊಟ್ಟಿದ್ದಾರೆ ಇವತ್ತು ನಮಗೆ, ಬಸಳೆದು ಪದಾರ್ಥ. ಚಂದ ಹಸಿರುಂಟು. ಅತ್ತೆ ನಗಡುದು ನೋಡಿ ಅಂತೆ. ಸಾರ್ ಬೂತಾಯಿ ಗೊಜ್ಜಿ, ಖಾಲಿ ಸಾರಿ. ಅವು ಫೇವ್ರೆಟ್ ಪ್ಲೇಸ್ ಇದು ಆಯಿತಾ. ನಾನು ಇಟ್ಟೆ ನೋಡಿ ಆಲ್ರೆಡಿ, ಇಲ್ಲಿಟ್ಟು ಇದು ನನ್ನ ಮೊಬೈಲ್. ಹೀಗೆ ತಿನ್ನೋದು. ಯಾಕೆ ತಿನ್ನೋದು ಗೊತ್ತಾ? ಮೊಬೈಲಲ್ಲಿ ಇಟ್ಟು ಬಿಗ್ ಬಾಸ್ ನೋಡ್ತಾ. ತಲೆಗೆ ಹಾಕಿದ್ದೇನೆ, ಅದೆಂತದ್ದು ಹೀಟಲ್ಲಿದೆ ಹೋಗ್ತದೆ ಅಂತ ಹೇಳ್ತಲ್ಲ, ನನಗೆ ತಲೆಗೆ ಹಾಕಿದ ಮಾರೆ ತಲೆನೋವು ಆಗುದು, ಹಾಗಾಗಿದ್ದು ತಲೆನೋವು ಆಗುದು. ಎಲ್ಲ ಕೆಲಸ ಆಯಿತು, ಬಿಗ್ ಬಾಸ್ ನೋಡಿ ಆಯಿತು, ಸ್ವಲ್ಪ ತಲೆ ಕೂದಲು ಕಟ್ಟುವ. ಬಲ ಪಂಚಾಣಿ ಹೇಗುಂಟಲ್ಲ, ಎಷ್ಟು ಕೂದಲು ಹೋಗುದು ಮಾರೆ. ವಾಯ್ಸ್ ಮೆಸೇಜಲ್ಲಿ ವಾಟ್ಸಪ್ಪಲ್ಲಿ ಕಿವಿ ಚುಚ್ಚಿದ್ದು ಹೇಗಿದೆ ಅಂತ ಕೇಳ್ತಾ ಇದ್ರು. ಕಿವಿ ಚುಚ್ಚಿದ್ದು ನೋವಿದೆ. ಯಾವಾಗ ಅನ್ಕೊಳ್ಬೇಕಾ ಕೂದಲು ಒಂಥರ ಡಿಸೈನ್ ಅಲ್ಲಿ ಎಲ್ಲ ಕಟ್ತಲ್ಲ, ಹಾಗೆ ಕಟ್ಟಬೇಕು ಅಂತ ಒಂದೊಂದು ರೀತಿಯಲ್ಲಿ. ಎಲ್ಲ ಬಾಚೆ ಆಗುವಾಗ ಪೇಷನ್ಸ್ ಇರಲಿಲ್ಲ. ಹೇಗೆ ಮತ್ತೆ ಒಂದು ನಿಲ್ಲುದು, ಇಲ್ಲಾಂದ್ರೆ ಮತ್ತೆ ಗೊತ್ತುಂಟು ನಿಮಗೆ ಸರಿ. ಹಾಗೆ ನೋಡಿ ಎಷ್ಟು ಹೋಯ್ತು, ಬೇಜಾರು. ಇದೇನು ಗೊತ್ತಾ, ನನ್ನಿದು ಫೇವ್ರೇಟ್ ಆಯ್ತಾ. ನನಗಿದ್ದು ತುಂಬ ಅಂದರೆ ತುಂಬ ಇಷ್ಟ. ಮುಂಚೆ ನಾನು ಇದನ್ನೇ ಹಾಕ್ತಾ ಇದ್ದಿದ್ದು, ವ್ಯಾಸ್ಲಿನ್ ಇಂಟೆನ್ಸಿವ್ ಕೇರ್ ಕೊಕೋ ಗ್ಲೋ ಅಂತ ಇದ್ರದ್ದು ಸ್ಮೆಲ್ ಅಂದರೆ ನನಗೆ ತುಂಬ ಇಷ್ಟ. ಇದು ನನಗೆ ಅಣ್ಣ ಅತ್ತಿಗೆ ಮತ್ತು ಅನ್ವಿ 3 ಜನ ನನಗೆ ಗಿಫ್ಟ್ ಮಾಡಿರೋದು. ನನಗೆ ತುಂಬ ಇಷ್ಟ ಅಂತ ನಾನು ಇದನ್ನು ಹಾಕ್ತೀನಲ್ಲ ಅದಕ್ಕೆ. ಸೊ ನನ್ನ ಹತ್ರ ಇದ್ದಿದ್ದು ನಾನು ಅತ್ತೆ ಕೊಟ್ಟಿದ್ದೀನಿ. ಅದು ಚಿಕ್ಕದಿತ್ತು, ಹೊಸ ತಗೊಂಡಿದ್ದೆ. ಬಟ್ ಇದು ಬಂತಲ್ಲ ಅಂತ ಅವ್ರು ಹಾಕಲಿ ಅಂತ, ಮನೇಲಿ ಹಾಕ್ಲಿಕ್ಕೆ ಆಗ್ತದಲ್ವಾ. ಇದು ನೋಡಿ, ಇದು ಲಾಕ್ ಆಯಿತಾ. ಹೀಗೆ ಲಾಕ್, ಹೀಗೆ ಮಾಡಿದರೆ ಅನ್ಲಾಕ್ ಆಗುತ್ತೆ. ಮನೇಲಿ ಚಳಿಗಾಲ ಜಾಸ್ತಿ ಹಾಕ್ತೀನಿ ನಾನು, ಮತ್ತೆ ಲಾಕ್ ಮಾಡಿ ಆಯ್ತು. ಸ್ವಲ್ಪ ಕೈಗಳಿಗೆಲ್ಲ ಹಾಕೋ, ತುಂಬ ಚಳಿ ಅಲ್ಲ, ತುಂಬ ಚಳಿ ಇದೆ. ಮುಖಕ್ಕೇನು ಕ್ರೀಮ್ ಹಾಕ್ಕೊಳ್ಳಲ್ಲ, ಸೊ ನಾನು ಜಾಸ್ತಿಯಾಗಿ ಇದನ್ನೇ ಹಾಕೋತೀನಿ.
ನನಗೆ ಇದೇ ಇಷ್ಟ. ಹೊರಗೆ ಹೋಗ್ಲೂ ಕೂಡ ಇದೇ ಇಷ್ಟ. ಇದರಲ್ಲಿ ಏನು ಎಫೆಕ್ಟ್ ಬರುತ್ತೋ ಗೊತ್ತಿಲ್ಲ, ಸೊ ಇಷ್ಟ ಅಲ್ಲ, ಅದಕ್ಕೋಸ್ಕರ ಹಾಕೋ. ಇಂಥ ಬಾಟಲ್ಗಳನ್ನು ಇಡೋದಕ್ಕೆ ಅಂದರೆ ಇದು ಸರಿಯಾದ ಒಂದು ಜಾಗ ಇರಲಿಲ್ಲ. ಅದಕ್ಕೆ ನಾನು ಏನು ಮಾಡಿದ್ದು ಅಂತ ನಿಮಗೆ ಐಡಿಯಾ ಹೇಳ್ಕೊಡ್ತೀನಿ. ಗೊತ್ತಾ, ಇದು ಅಮಿತಿದ್ದು ಯಾವುದೋ ಒಂದು ಮೆಟೀರಿಯಲ್ ಹಾಕೋದು. ಇದು ಫುಲ್ಲು ಕವರ್ ಎಲ್ಲ ಇತ್ತು, ಹಿಂಗೆ ಕವರ್ ಇತ್ತು. ನಾನು ಅದನ್ನು ಇದನ್ನೆಲ್ಲ ಫೋಲ್ಡ್ ಮಾಡಿ ಬೆಣ್ಣೆ ಹಿಂದೆ ಹಾಕಿ ಈ ಥರ ಇದೆ ಇದ್ರಲ್ಲಿ ನೋಡಿ. ಅದಕ್ಕೆ ನಾನು ಇದನ್ನು ಹಾಕ್ಬಿಟ್ಟು ರಬ್ಬರ್ನ ಇಲ್ಲಿ ಹಾಕಿದೆ. ಆಗ ಇದು ಫೋಲ್ಡ್ ಆಗಲ್ಲ, ಅಂದರೆ ವಾಪಸ್ ಬರುವುದಿಲ್ಲಲ್ಲ. ಮತ್ತೆಂತ ಗೊತ್ತುಂಟ, ನನಗೆ ಇದಕ್ಕೆ ನಿಮಗೆ ಚಂದ ಮಾಡಿ ಡಿಸೈನ್ ಕೂಡ ಮಾಡ್ಬೋದು. ಈಗ ವೇಸ್ಟ್ ಇರೋ ಬಟ್ಟೆನ ಅಥವಾ ಏನಾದ್ರು ಒಂದು ಲೈಕ್ ಚಂದದು ಕವರ್ಸ್ ಎಲ್ಲ ಬರುತ್ತಲ್ಲ, ಅದನ್ನು ಕೂಡ ಮಾಡ್ಬೋದು. ಬಟ್ ನಾನೇನು ಮಾಡಿಲ್ಲ, ಸುಮ್ಮನೆ ಯಾಕೆ ನನಗೆ ಇದೇ ಇಷ್ಟ ಆಯಿತು. ಸೊ ಇದರಲ್ಲಿ ನಾನು ಎಲ್ಲ ಇಡ್ತೇನೆ ನೋಡಿ, ನಿಮಗೆ ಯಾವ ಥರ ಇಡ್ತೇನೆ ಅಂತ. ಇಷ್ಟೆಲ್ಲ ಐಟಮ್ಸ್ ಇಡಬೇಕು. ಇದಿಟ್ಟೆ ನೋಡಿ, ಇದು ಸೆಂಟ್ ಇದೆಲ್ಲ ಅಮಿತಿಗೆ ತುಂಬ ಇಷ್ಟ. ಅದು ಅಮಿತಿದ್ದು ಪ್ರಾಪರ್ಟಿ, ನನಗೆ ಇಷ್ಟ ಇಲ್ಲ ಅದು. ಇದು ನನಗೆ ತಗೊಂಡು ಬಿಟ್ಟಿದ್ದೇನೆ, ಬಟ್ ನಾನು ಯೂಸ್ ಮಾಡಲ್ಲ ಜಾಸ್ತಿಯಾಗಿ. ಬಟ್ ಇರುತ್ತೆ ಇದರಲ್ಲಿ, ತುಂಬ ಇತ್ತಾಯ್ತಾ, ಎಲ್ಲ ಇದೆ ನನ್ನ ಹತ್ರ ಐಟಮ್ಸ್. ಹಾಕೋದೊಂದು ಕೂಡ ಇಲ್ಲ ವೇಸ್ಟ್ ಮಾಡಿ ನಾನು. ನೋಡಿ ಇದು ಹೇರ್ ಸ್ಟ್ರೈಟ್ನರ್ ಇದೆ ನನ್ನ ಹತ್ರ, ಅದಕ್ಕೆ ಹಾಕೋದು. ಇದು ಈ ವರ್ಷ ಅಲ್ಲ, ಹೋದ ವರ್ಷ ದೀಪೋತ್ಸವಕ್ಕೆ ತಗೊಂಡ್ಬಂದಿದ್ದು ನೋಡಿ. ಇನ್ನೂ ಕೂಡ ಹಾಗಿದೆ, ಏನಕ್ಕೆ ಯೂಸೇ ಮಾಡಿಲ್ಲ. 23ವರೆಗಿದೆ, ನವೆಂಬರ್ 23ವರೆಗಿದೆ. ಇದು ಆ್ಯಕ್ಚುಲಿ ನಾನು ನಿಮಗೆ ಸಾರಿ ತೋರಿಸಿದಲ್ಲ, 100 ರೂಪಾಯಿಗೆ 50 ಅದ್ರ ಜೊತೆ ಇದನ್ನು ತಗೊಂಡು ಬಂದಿದ್ದು. ಬಟ್ ನನಗೆ ಏನಪ್ಪ, ಇಲ್ಲಿ ಮನೆಗೆ ಬಂದ ತಕ್ಷಣ ಯಾವುದು ಚಂದನೇ ಕಾಣೋದಿಲ್ಲ, ಹಾಕಬೇಕು ಅಂತ ಮನಸ್ಸು ಕೂಡ ಬರೋದಿಲ್ಲ ನನಗೆ. ಏನು ಮಾಡೋದು ಹೇಳಿ ನೋಡೋಣ. ಇದನ್ನೇ ಇಲ್ಲಿ ಮಿಡಿಲ್ ಇಟ್ಟಿರ್ತೇನೆ, ಯಾಕಂದರೆ ಇದು ಜಾಸ್ತಿ ನಾನು ಯೂಸ್ ಮಾಡಲ್ಲ, ಅದು ಹಾಗಿರ್ತದೆ. ಇದನ್ನು ಕೂಡ ತೊಗೊಂಬಂದೇನೆ ಮಾರಿಯರೆ, 1-2 ದಿವಸ ಹಾಕಿದ್ದೇನೆ, ಆನಂತರ ಹಾಗೆ ಇಟ್ಟಿದೆ ನೋಡಿ. ನನಗೆ ಆ್ಯಕ್ಚುಲಿ ನಿಂಬೆ ಹಣ್ಣಿದ್ದು ಏನಾದರೂ ಐಟಮ್ಸ್ ತುಂಬ ಇಷ್ಟ. ಯಾಕಂದರೆ ನಾನು ನಂಬರ್ 1 ಸೋಪ್ ಹಾಕೋದಾಯ್ತಾ, ತಲೆಗೆ ಮತ್ತು ಮುಖಕ್ಕೆಲ್ಲ, ಬಾಡಿಗೆ. ನಿಂಬೆ ಹಣ್ಣಿದ್ದು ನಾನು ಮತ್ತೆ ಅದೇ ಹಾಕೋ ತುಂಬ ಇಷ್ಟ ಆಗುತ್ತೆ ನನಗೆ. ಸೊ ಅದಕ್ಕೋಸ್ಕರ ಇದನ್ನು ಕೂಡ ತಂದಿದ್ದು. ಬಟ್ ಇದು 2 ದಿವಸ ಹಾಕಿದ್ದೇನೆ, ಮತ್ತೆ ಯಾಕೋ ಇಷ್ಟ ಆಗಿದೆ ನನಗೆ. ಐಬ್ರೋಗೆ ಇದು ಅಮಿತಿದ್ದು ಆಯಿತಾ, ಅಮಿತಿದ್ದು ಆ್ಯಕ್ಚುಲಿ ಟ್ರಿಮ್ಮರ್ ಇದೆ ಅಲ್ಲ, ಅದರಲ್ಲಿತ್ತು. ಅವ್ರಿಗೆ ಗೊತ್ತಿರಲ್ಲ ನಾನು ತೆಗ್ದದ್ದು. ಈಗ ನನ್ನ ಹತ್ರ ಇದೆ ಅಂತ ಹೇಳಿದರೆ ಅವ್ರು ಬಡಬಡ ಮಾಡ್ತಾರೆ. ಇನ್ನು ನಾನು ಐಬ್ರೋ ತೆಗಿವಾಗ ಇದು ಐಬ್ರೋ ಬಂದಿದೆ ನೋಡಿ, ಹೀಗೆ ಮಾಡಿ ಹೀಗೆ ಕಟ್ ಮಾಡೋದು. ಅದಕ್ಕೋಸ್ಕರ ತಗೊಂಬಂದಿದ್ದು ಅವರಿಂದ. ಟಿನ್ ನನಗೊಂದು ಬಾಕ್ಸ್ ಬೇಕು ಇಯರಿಂಗ್ ಇಡಲಿಕ್ಕೆ, ಅದು ತರ್ತೇನೆ ನಾನು. ನೋಡ್ಬೇಕು ಯಾವಾಗಂತ ಗೊತ್ತಿಲ್ಲ. ಈ ಥರ ಇಡ್ತೇನಲ್ಲ, ಇದು ಆ ಕಡೆ ಮುಖ ಮಾಡಿದೆ ಅಂದರೆ ಲಾಕ್ ಅಂತ. ಅನ್ಲಾಕ್ ಮಾಡಬೇಕಾದ್ರೆ ಈ ಥರ ಮುಖ ಮಾಡಿದರೆ ಆಯಿತು. ಹಾಗೆ ಇಟ್ಟದ್ದು. ಅದು ಪರ್ಸ್ ಕಾಣ್ತಾ ಇದೆಯಲ್ಲ, ಅದು ಗ್ಲೂಕೋಮೀಟರ್ ಇಡೋದು ಆಯಿತಾ. GR ಬೇಸ್ ಟೆಸ್ಟ್ ಮಾಡೋದು ಮಾವಂದು, ಅದನ್ನು ನಾನು ಯೂಸ್ ಮಾಡೋದು. ಹೊರಗಡೆಗೆ ಹೋದಾಗ ಅದನ್ನೇ ಕ್ಯಾರಿ ಮಾಡೋದು ನಾನು. ಇದು ಮಿರರ್, ಎಮರ್ಜೆನ್ಸಿಗೆ ಮಿರರ್ ಬೇಕಾದರೆ. ನೇಲ್ ಪಾಲಿಶ್ ಅಲ್ಲಿಟ್ಟಿದ್ದೇನೆ, ಇಲ್ಲಿ ಕೂಡ ನೇಲ್ ಪಾಲಿಶ್ ಇದೆ ನೋಡಿ, ಇದನ್ನು ಸರಿಯಾಗಿ ಇಟ್ಟಿದ್ದೀನಿ. ಇದು ನಂದು ಮದುವೆ ಟೈಮಲ್ಲಿ ನನಗೆ ಅಣ್ಣ ಗಿಫ್ಟ್ ಕೊಟ್ಟಿರೋದು, ಇನ್ನೂ ಕೂಡ ನನ್ನ ಹತ್ರ ಇದೆ. ಇನ್ನೊಂದಿತ್ತು ಈ ಸೈಡಲ್ಲಿ, ಅದು ತಂಗಿಗೆ ಕೊಟ್ಟಿದ್ದೇನೆ. ಇದು ಕೊಂಡೋಗಿ ನೀನು ಸೆಂಟ್ ಹಾಕು, ಆದ ನಂತರ ನನಗೆ ವಾಪಸ್ ಕೊಡು ಬಾಟ್ಲಿ ಅಂತ. ಅದು ಚಂದ ಇದೆ, ಒಂದು ರಾಜಂದು ಕಿರೀಟ ಥರ ದುಬೈಯಿಂದ ತೊಗೊಂಬಂದಿದ್ದು. ಸೊ ಇನ್ನೂ ಕೂಡ ನನ್ನ ಹತ್ರ ಹಾಗೇ ಇದೆ. ಯಾಕಂದ್ರೆ ನಾನು ಸೆಂಟ್ ಜಾಸ್ತಿ ಯೂಸ್ ಮಾಡಲ್ಲ, ಬಟ್ ನನಗೆ ತುಂಬ ಇಷ್ಟ, ಅದಕ್ಕೆ ಕವರೆಲ್ಲ ಹಾಗೆ ಇಟ್ಟಿದ್ದೀನಿ. ನನ್ನ ಪರ್ಸು ಎಲ್ಲಿಗಾದ್ರೂ ಕೊಂಡೋಗ್ಬೇಕಾದ್ರೆ ಸ್ಮಾಲ್ ಪರ್ಸ್ ಕೊಂಡೋಗ್ತೀನಿ ನಾನು. ಇದರಲ್ಲಿ ಏನಾದ್ರು ಐಟಮ್ಸ್ ಇರುತ್ತೆ ಒಳಗೆ. ಆಮೇಲೆ ಇದರಲ್ಲಿ ಏನೇನೋ ಇದೆ. ನೋಡಿ, ಇದು ಆ್ಯಕ್ಚುಲಿ ಕಾರಲ್ಲಿದ್ದದ್ದು ಗಣಪತಿ ಆಯಿತಾ. ಅದು ಹೋಗಿತ್ತು, ಅದಕ್ಕೆ ಅಮಿತಿ ಇಲ್ಲಿ ತಗೊಂಡು ಬಂದಿದ್ರು. ನಾನು ಏನು ಮಾಡಿದೆ, ಅದಕ್ಕೆ ನಾನು ತಗೊಂಬಂದು ಇಲ್ಲಿ ಹಾಕಿದ್ದೇನೆ ಚಂದ ಮಾಡಿ. ಇದು ಆ್ಯಕ್ಚುಲಿ ಗಣಪತಿಗೆ ಇಟ್ಟದಲ್ಲ, ಇಲ್ಲಿತ್ತದನ್ನು ಮತ್ತೆ ನಾನು ಹೀಗಿಟ್ಟದ್ದು. ಇದು ಏನಾದ್ರು ನನಗೆ ಅನ್ನೆಸೆಸರಿಯಾಗಿ ಅದನ್ನು ನಾನು ಇದರಲ್ಲಿ ಇಟ್ಟದ್ದು. ಅಂದರೆ ನನಗೆ ಬೇಡ, ರೇರ್ ಆಗಬೇಕು, ಅದನ್ನು ನಾನು ಇಲ್ಲಿ ಇದರಲ್ಲಿ ಇಟ್ಟದ್ದು. ಬೆಲ್ಟ್, ಇಯರ್ಫೋನೆಲ್ಲ ಇರುತ್ತಲ್ಲ, ಅದನ್ನು ನಾನು ಇಲ್ಲಿ ಹಾಕಿದ್ದೆ ನೋಡಿ. ಅದು ಸೂಸೈಡ್ ಮಾಡಿದ ಥರನೇ ತಾಡಿಕೊಂಡಿದೆ ಪಾಪ. ಇದು ಹೇರ್ ಡ್ರೈಯರ್, ಇದು ನಂದು ಸೊಂಟಪಟ್ಟಿ. ಇದು ಒಂದು ಬಾಟಲ್ಗೆ ನೀರಿದ್ದು ಹಾಕಲಿಕ್ಕೆ, ಅದನ್ನಲ್ಲಿಟ್ಟಿದ್ದೇನೆ. ಇದು ಎಲ್ಲ ಬಳೆಗಳು, ಇದು ನನ್ನ ಮದುವೆ ದಿವಸ ತಗೊಂಡ ಬಳೆಗಳು. ಇದು ಕೂಡ ಇದು ಮೆಹಂದಿಗೆ ತಗೊಂಡಿದ್ದು. ಇದು ಹೋದ ವರ್ಷ ದೀಪೋತ್ಸವದ್ದು. ಇದು ನೋಡಿ ಲಿಪ್ಸ್ಟಿಕ್ ಎಲ್ಲ. ಇದನ್ನು ನಾನು ಅಂದರೆ
ತಕ್ಷಣ ಬೇಕಲ್ಲ ನನಗೆ ಏನಾದರೂ ಯೂಸ್ ಮಾಡಲಿಕ್ಕೆ, ಅಲ್ಲಿ ಇದು ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ನೋಡಿ, ಇದು ಜಸ್ಟ್ ಲಾಕ್ ತೆಗೆದ್ರೆ ಆಯಿತು. ಸಡನ್ ಬರುತ್ತೆ, ಯಾಕಂದರೆ ಇದು ಈ ಕಡೆ ಹೋಗೋದಿಲ್ಲಲ್ಲ, ಅದಕ್ಕೋಸ್ಕರ. ಆಮೇಲೆ ಇದು ನಂದು ಸ್ಟ್ರೈಟ್ನರ್. ಎಸ್, ಇದೇ ನಂದು ಪ್ರಾಪರ್ಟಿ ಇಡೋ ಪ್ಲೇಸ್. ಇಷ್ಟು. ಇದು ನಾನು ಬಾಚಣಿಗೆ ಇಡುವ ಪ್ಲೇಸ್. ಸಿಕ್ಕಿಸಿದೊಂದು ಸಿಗ್ತದಲ್ಲ ಅದು ಅಂಗಡಿಯಲ್ಲಿ, ಅದನ್ನು ಹಾಕಿ ವಾಚ್ ನೇತು ಹಾಕಿಸಿದ್ದೆ, ಅದು ಗಮ್ ಹೋಯಿತು. ಅದಕ್ಕೆ ನಾನು ತೆಗೆದು ಬಿಟ್ಟೆ, ಸುಮ್ಮನೆ ಹಾಳಾಗುದು ಯಾಕೆ. ನನ್ನ ವಾಚ್ ಧರ್ಮಕ್ಕೆ ಹೋಗ್ಬೋದಲ್ಲ, ಅದಕ್ಕೆ ನಾನು ಅದರಿಂದ ತೆಗೆದುಬಿಟ್ಟಿದ್ದೇನೆ. ಮತ್ತೆ ಇಡಬೇಕೀಗ, ತರಬೇಕು. ಅದು ಗಮ್ ಹೋಗಿದೆ, ಅದಕ್ಕೆ ಅಷ್ಟೇ ಮಾತ್ರ. ಬೆಲ್ಟ್ ಇದೆ, ನಾನು ಇದನ್ನು ಬೆಲ್ಟಲ್ಲಿ ಕಟ್ತೇನೆ. ನಾನು ಯಾಕೆ ಇಲ್ಲಿ ಕೂತ್ಕೊಂಡಿದ್ದೇನೆ ಗೊತ್ತುಂಟಾ? ಲಾಕ್ಡೌನ್ ಬಂದಿತ್ತಲ್ಲ, ಅಂದರೆ ಕೊರೋನಾ ಬಂದಿತ್ತಲ್ಲ. ಕೊರೋನಾದು ನೆನ್ಪು ಮಾಡೋದು ಬೇಡ, ಲಾಕ್ಡೌನ್ ನೆನ್ಪು ಮಾಡುವ. ಯಾಕಂದರೆ ಕೊರೋನಾ ಒಂದು ಬಂದು ಎಷ್ಟು ಕಷ್ಟಪಟ್ಟಿತ್ತು ಅಂದರೆ ಅದು ದೇವರಿಗೆ ಗೊತ್ತು. ಸೊ ಲಾಕ್ಡೌನ್ ಇತ್ತಲ್ವ, ಆ ಟೈಮಲ್ಲಿ ಅಮಿತ್ ನನಗೆ ಒಂದು ಮಿಷಿನ್ ತೆಗೆದುಕೊಟ್ಟಿದ್ದು, ಉಷಾ ಜಾನ್ಮೋನ್ ಅಂತ, ಆನ್ಲೈನಲ್ಲಿ. ಮನೇಲಿ ಇರ್ತೇನಲ್ಲ, ಏನಾದರೂ ಒಂದು ಮಾಡುವ ಅಂತ ಯೋಚನೆ ಮಾಡಿದ್ದೆ. ನಾನು ಕೆಲಸಕ್ಕೆ ಹೋಗೋದಿಲ್ಲ ಅಲ್ಲ, ಸೊ ಯಾಕೆ ಕೆಲಸಕ್ಕೆ ಹೋಗೋದಿಲ್ಲ ಅಂತ ನಾನು ಇನ್ನೊಂದು ಸರ್ತಿ ಯಾವತ್ತಾದ್ರೂ ಹೇಳ್ತೇನೆ ನಿಮಗೆ, ಆಯಿತಾ? ಮತ್ತು ಈಗೆಂತ ಗೊತ್ತುಂಟಾ, ಅದಕ್ಕೆ ನನಗೆ ಮಿಷಿನ್ ತಂದು ಕೊಟ್ಟರು. ನಾನು ನಿಜ ಹೇಳ್ತೇನೆ ಆಯಿತಾ, ನನಗೆ ಈ ಕೈಯಲ್ಲಿ ಹೊಲಿತಾ ಇದ್ದೆ, ಏನಾದರೂ ಒಂದು ಕಿತ್ತಪತಿ ಮಾಡ್ತಾನೆ ಇದ್ದೆ. ಇವಾಗ ಒಂದು ಬಟ್ಟೆ ತಂದರೆ ಅದನ್ನು ಬೇರೆ ಬೇರೆ ಡಿಸೈನ್ ಮಾಡೋದು, ಏನಾದರೂ ಒಂದು ಹೊಲಿತಾ ಇರ್ತೆ. ಅದಕ್ಕೆ ನನಗೆ ತಂಗಿ ಹೇಳಿದ್ದು, ನೀನು ಒಂದು ನಿಶನಿಗೆ ಎಂತ ಕೂಡ ತಂದು ಕೊಡಬಾರ್ದು, ಅದು ಒಂದಿದ್ದದ್ದು 2 ಆಗತ್ತೆ, 2 ಇದ್ರೆ ಅದು 4 ಆಗತ್ತೆ ಅಂತ. ಏನಾದರೂ ಒಂದು ಕಿತ್ತಪತಿ ಮಾಡ್ತಾನೆ ಇರ್ತೇನೆ ನಾನು, ಅದಕ್ಕೋಸ್ಕರ ಅವಳು ಹೇಳಿದ್ದು ನನಗೆ. ಆಮೇಲೆ ಏನು ಗೊತ್ತುಂಟಾ, ಅದಕ್ಕೆ ಬಟ್ ನನಗೇನು ಗೊತ್ತುಂಟಾ, ಮಿಷಿನಲ್ಲಿ ಎಲ್ಲ ನನಗೆ ಅದ್ರದ್ದು ಚೂರು ಕೂಡ ಗಂಧ ಗಾಳಿ ಗೊತ್ತಿಲ್ಲ ಹೇಗೆ ಹೊಲಿಯೋದು ಅಂತ ಎಲ್ಲ. ನನಗೆ ಅಂದರೆ ಮಿಷಿನ್ನು ಹೀಗೆ ಕಾಲಲ್ಲಿ ಹೀಗೆ ಮಾಡ್ತಾರಂತ ಗೊತ್ತು, ಪೆಡಲ್ ಎಲ್ಲ. ಬಟ್ ನನಗೆ ಆಲ್ಮೋಸ್ಟ್ ಅದ್ರಲ್ಲಿ ನಾನು ಕೂತ್ಕೊಂಡು ಏನೂ ಕೂಡ ಮಾಡಿಲ್ಲ. ಬಟ್ ನನಗದೆಲ್ಲ ಐಡಿಯಾ ಇತ್ತು, ಓಕೆ, ನಾನು ಮೈಂಡಲ್ಲಿ ಹೀಗೆ ಥಿಂಕ್ ಮಾಡ್ತಾಯಿದ್ದೆ. ಸೊ ಒಂದು ದಿವಸ ಏನಾಯಿತು, ನನಗೆ ಮಿಷಿನ್ ತಂದು ಕೊಡಿ ಅಂತ ಅಮಿತ್ ಹತ್ರ ಹೇಳಿದೆ. ಅಮಿತ್ ಹೇಳಿದ್ರು, ಅಂದರೆ ನಾನು ಏನಾದ್ರು ಒಂದು ಮಾಡುವ ಅಂತ, ಈಗ ಎಂಬ್ರಾಯ್ಡರಿ ಏನಾದ್ರು ಮಾಡುವ ಅಂತ. ಎಂಬ್ರಾಯ್ಡರಿ ಕೂಡ ನನಗೆ ಮಾಡ್ತಿದ್ದೆ ನಾನು, ಅಂದರೆ ಈ ಥರ ಎಲ್ಲ ಕೈಯಲ್ಲಿ ಎಲ್ಲ. ಸೊ ನನಗೆ ಐಡಿಯಾ ಇರಲಿಲ್ಲ, ಹೀಗೆ ಯೂಟ್ಯೂಬಲ್ಲಿ ನೋಡ್ಕೊಂಡು. ನನಗೆ ಮತ್ತೇನು ಗೊತ್ತುಂಟು, ನಾನು ಯೂಟ್ಯೂಬಲ್ಲಿ ನೋಡ್ಕೊಂಡು, ಲಾಕ್ಡೌನಲ್ಲಿ ಇತ್ತಲ್ಲ, ಯೂಟ್ಯೂಬಲ್ಲಿ ನೋಡ್ಕೊಂಡು ಎಲ್ಲ ನಾನು ಕಲ್ತಿರೋದು ಬಗ್ಗೆ. ಇದು ಕೂಡ ಅಷ್ಟೇ, ಇದನ್ನು ಹೇಗೆ ಆಪ್ರೇಟ್ ಮಾಡಬೇಕು ಅಂತ ನನಗೂ ಗೊತ್ತಿಲ್ಲ. ಸೊ ಕೊರೋನಾ ಟೈಮಲ್ಲಿ ಎಲ್ಲರಿದ್ದರೂ ಮಾತ್ರ ಅದನ್ನೀಗ ನಾನು ಯೋಚನೆ ಮಾಡ್ತಾಯಿದ್ದೆ. ತುಂಬ ಜನ ಇದ್ದರು ನಮ್ಮ ಮನೆಯಲ್ಲಿ ಎಲ್ಲ ರಜೆಯಲ್ಲಿ, ಅಂದರೆ ಅವಾಗ ಲಾಕ್ಡೌನ್ ಇತ್ತಲ್ಲ, ಅವಾಗ ಬಂದದ್ದವರೆಲ್ಲ. ಸೊ ಇವಾಗ ನಾವಿಬ್ಬರೇ ಬೋರ್ ಆಗ್ತದೆ. ಇನ್ನೊಂದು ಸರ್ತಿ ಕೊರೋನಾ ಬೇಡ, ಇನ್ನೊಂದು ಸರ್ತಿ ಲಾಕ್ಡೌನ್ ಬೇಕಾದ್ರೆ ಬರಲಿ, 1 ವಾರಕ್ಕೆ ಬರಲಿ ಅಂತ, 1 ವಾರಕ್ಕಾದರೂ ಬರಲಿ, ಎಲ್ಲರೂ ಬರ್ತಾರೆ ಅಂತ ಖುಷಿ ಆಗುತ್ತೆ. ಸೊ ಏನು ಗೊತ್ತುಂಟಾ, ಆವಾಗ ನಾನು ಎಲ್ಲ ಯೂಟ್ಯೂಬಲ್ಲಿ, ಇದು ಕೂಡ ನನಗೆ ಆಪ್ರೇಟ್ ಹೇಗೆ ಮಾಡೋದು ಅಂತ ಎಲ್ಲ ಯೂಟ್ಯೂಬಲ್ಲಿ ನೋಡಿದ್ದು ನಾನು. ಅದರಲ್ಲೆಲ್ಲ ಸಿಗ್ತದಲ್ಲ ಹೇಗೆ ಆಪ್ರೇಟ್ ಮಾಡೋದು, ಹೇಗೆ ಇದು ಲೈಕ್ ಆನ್ ಮಾಡೋದು, ಹೇಗೆ ಸೂಜಿ ದಾರ ಹಾಕೋದು ಅಂತ ಎಲ್ಲ. ಸೊ ಅದನ್ನೆಲ್ಲ ನೋಡಿ ಆದ ನಂತರ ಮತ್ತೆ ಹೊಲಿಬೇಕಲ್ಲ, ಹೊಲಿಯೋದು ಎಲ್ಲಿಂದ, ಅದಕ್ಕೆ ಮತ್ತೆ ನಾನು ಯೂಟ್ಯೂಬಲ್ಲಿ ನೋಡಿದೆ ಈ ಥರ ಅಂದರೆ ನನಗೊಂದು ಮೈಂಡ್ ಇತ್ತಾಯ್ತಾ ಹೊಲಿಬಹುದು ಅಂತ. ಸೊ ಹಾಗಾಗಿ ನಾನು ಒಂದು ಯೂಟ್ಯೂಬಲ್ಲಿ ನೋಡ್ಕೊಂಡೆಲ್ಲ ಹೊಲಿದಿದ್ದು. ಆದರೆ 1 ನಿಮಿಷ ಮಾರೆ, ನಾನೆಲ್ಲ ತಗೊಂಬಂದೆ, ನಾನು ಯಾವುದಾದ್ರು ಹೊಲಿದಿದ್ದೇನೆ ಅಂತ. ಅಂದರೆ ನಾನು ಅಮ್ಮನಿಗೆ ಕೂಡ ಹೊಲಿದು ಕೊಟ್ಟಿದ್ದೇನೆ. ಫಸ್ಟ್ ನಾನು ಹೊಲಿದಿದ್ದು ನಂದೊಂದು ನನಗೆ ಮದುವೆಗೊಂದು ಗಿಫ್ಟ್ ಕೊಟ್ಟಿದ್ರು ಆಯಿತಾ, ನನ್ನ ಊರಿನವರು. ಅದರಲ್ಲಿ ಪ್ಯಾಂಟ್ ಪೀಸ್ ಇತ್ತು, ಗ್ರೀನ್ ಕಲರ್ ಇದ್ದು. ನಾನೀಗ ಫ್ಲವರಿಗೆಲ್ಲ ಮಾಡ್ತೇನಲ್ಲ, ಅದು ಗ್ರೀನ್ ಕಲರ್ ಹಾಕ್ತೇನೆ ನೋಡಿ, ಅದು ಪ್ಯಾಂಟ್ ಪೀಸ್ ಅಲ್ವಾ ಅದು. ಅದೇ ಇತ್ತು, ಅದರಲ್ಲಿ ಸ್ವಲ್ಪ ಜಾಸ್ತಿ ಇತ್ತಲ್ಲ, ಅದನ್ನು ನಾನು ಬ್ಲೌಸ್ ಹೊಲಿದಿದ್ದೆ ನಾನೇ, ಹೇಗೆ ನೋಡೋಣ ಗೊತ್ತಾಗುತ್ತಾ ಇಲ್ವಾ ಅಂತ. ಸೊ ಓಕೆ, ನನಗೆ ಏನು ಅದರ ಬಗ್ಗೆ ಗೊತ್ತಿಲ್ಲದೇನೆ ನಾನು ಹೊಲಿದೆ ಅಂತ ಒಂಥರ ಖುಷಿ ಆಯಿತು ನನಗೆ ಹೊಲಿದ್ಬಿಟ್ಟು. ಆಮೇಲೆ ನಾನು ಎಷ್ಟು ಹೊಲಿದೆ ಅಂತ ನನಗೆ ಹೇಳ್ತೇನೆ. ನಾನು ಫಸ್ಟ್ ಹೊಲಿದಿದ್ದು ಅದು ಇದೆ, ನಂದು ಎಲ್ಲೋ ಇಟ್ಟಿದ್ದೇನೆ ಮರ, ನನಗೆ ಸಿಗ್ತಾ ಇಲ್ಲ. ಆಮೇಲೆ ಅತ್ತೆದ್ದು ಒಂದು ಹೊಲಿದೆ, ಅವರಿಗೆ ಹೀಗೆ ಸುಮ್ಮನೆ ಹೇಗೆ ಆಗ್ತದೆ ಅಂತ ಅರಿವು ಇತ್ತಲ್ಲ, ಅದರಲ್ಲಿ ಹೊಲಿದಿದ್ದು. ಆಮೇಲೆ ಅಮ್ಮನಿಗೆ ಸುಮಾರು ಮನೇಲಿ ಹಾಕಲಿಕ್ಕೆ ಅಂತ ಹೊಲಿದು ಕೊಟ್ಟೆ, ಮನೇಲೆಲ್ಲ ಲೈಕ್ ಪೇಟೆಗೆಲ್ಲ ಹೋಗಲಿಕ್ಕೆ ಅಂತ ಹೊಲಿದು ಕೊಟ್ಟಿದ್ದೇನೆ. ಆಮೇಲೆ ಅವರಿಗೆ ತಂಗಿದ್ದು ಒಂದು ಮಗುವಿದು ನಾಮಕರಣಕ್ಕೆ ಹಾಕಲಿಕ್ಕೆ ಅಂತ ಹೊಲಿದು ಕೊಟ್ಟಿದ್ದೇನೆ. ಅದರಲ್ಲೆಲ್ಲ ಸಿಗ್ತದಪ್ಪ, ನನಗಂತೂ ತುಂಬ ಖುಷಿ ಆಗುತ್ತೆ.
ಇದು ನೋಡಿ, ಆ ನಂತರ ನಾನು ಫಸ್ಟ್ ಹೊಲಿದಿದ್ದು. ಬಟ್ ಚಂದ ಆಗಿಲ್ಲ, ನಾನು ಚಂದ ಆಗಿದೆ ಅಂತ ನಾನು ಹೇಳ್ತಾ ಇಲ್ಲ, ಬಟ್ ನಾನು ಕ್ಲಾಸಿಗೆಲ್ಲ ಹೋಗೋದು, ಇದು ನನ್ನ ಅಳತೆಯಲ್ಲಿ ಹೊಲಿದಿದ್ದು. ಅಂದರೆ ನನಗೆ ಈ ಮಾರ್ಕಿಂಗ್ ಮಾಡೋದು ಅದೆಲ್ಲ ರಗಳೆಲ್ಲ ಆಗೋದಿಲ್ಲ ನನಗೆ. ಸುಮ್ಮನೆ ಮಾರ್ಕಿಂಗ್ ಮಾಡ್ಕೊಂಡು ಕೂತ್ಕೊಂಡು ನನಗೆ ಅಲ್ಲ, ಮಾರ್ಕಿಂಗ್ ಇವಾಗ ಮಾತ್ರ ಬರ್ತದೆ ನನಗೆ, ಚಂದ ಬರ್ತದೆ. ಯಾಕಂದರೆ ಇಲ್ಲಿ ಸುಮೇಧ ಫ್ಯಾಷನ್ ಅಂತ ಇದೆಯಲ್ಲ, ಅಲ್ಲಿ ನಾನು ಹೋಗಿದ್ದೆ, ಒಂದು ಉಚಿತ ಕೋರ್ಸ್ ಮಾಡಿದರು. ಅಲ್ಲಿ ಒಂದು 10 days ಎಣ್ಣೆ ಇತ್ತು ಆಯಿತಾ, ಅಲ್ಲಿ ನಾನು ಮಾರ್ಕಿಂಗ್ ಎಲ್ಲ ಮಾಡಲಿಕ್ಕೆ ಅಂತ. ಅಲ್ಲೇ ನನಗೆ ಓವಿಕ ಇದ್ಲಲ್ಲ, ನಾವು ಬೇಲಿಯಲ್ಲಿ ನೂರಿ ಬಂದಿದ್ದೇವೆ ಗೇಟ್ ಹತ್ರ, ಅವಳೆಲ್ಲ ಅಲ್ಲೇ ಸಿಕ್ಕಿರೋದು ನಮಗೆ. ತುಂಬ ಫನ್ ಆಗಿತ್ತು, ನನಗಂತೂ ತುಂಬ ಖುಷಿಯಾಗಿತ್ತು. ಯಾಕಂದರೆ ನಾನು ಮನೆಯಲ್ಲೇ ಇದ್ದೆಲ್ಲ, ಹೊರಗೆ ಹೋಗಿ ಒಂಥರ ಅವ್ರ ಜೊತೆಲ್ಲ ಮಾತಾಡ್ತಿರ್ಬೇಕಾದ್ರೆ ನನಗೆ ಇಷ್ಟು ಖುಷಿ ಆಯಿತು ಅಂದರೆ ಒಂಥರ ತುಂಬ ಖುಷಿ ಆಗ್ತಾಯಿತ್ತು. ಅದು ಹೇಗೆ ಎಕ್ಸ್ಪ್ರೆಸ್ ಮಾಡೋದು ಗೊತ್ತಿಲ್ಲ, ನನ್ನ ಬಾಯಲ್ಲಿ ತುಂಬ ಖುಷಿ ಅಂತ ಸುಮಾರು ಸರ್ತಿ ಬರ್ತಾಯಿತ್ತು. ಇದು ನಾನು ಹೊಲಿದಿರೋದು ನೋಡಿ. ಆ್ಯಕ್ಚುಲಿ ಇದು ನನಗೆ ಸಾರಿ ನನ್ನ ಅಣ್ಣ ಇದ್ದಾರೆ, ಚೇತನ್ ಅಣ್ಣ, ಅವ್ರ ಫ್ರೆಂಡ್ ಅವ್ರು ಬಂದಿದ್ರು, ಪ್ರೀತಾ ದೀದಿ ಅಂತ. ಆವಾಗ ಅವ್ರು ಕೊಟ್ಟಿರೋದು ನನಗೆ, ಅವ್ರು ಗಿಫ್ಟ್ ಮಾಡಿರೋದು, ಅಂದರೆ ನನಗೆ, ಅತ್ತೆಗೆ, ಅಮಿತ್ಗೆ, 3 ಜನಕ್ಕೆ. ಸೊ ಅದರಿಂದ ನಾನು ಹೊಲಿದಿರೋದು. ಇದು ಚೆಂದ ಇದೆಲ್ಲ ನೋಡಿ, ಅದರದ್ದೆಲ್ಲ ಇದೆಲ್ಲ ಇಟ್ಟು ಹೊಲಿದಿದ್ದು. ಇದೊಂದು ಚಂದ ಬಂದಿಲ್ಲ ನನಗೆ. ಆ್ಯಕ್ಚುಲಿ ಇದು ಅಲ್ಲ ಹೊಲಿಲಿಕ್ಕೆ, ಇವಾಗ ಪರವಾಗಿಲ್ಲ ಬರುತ್ತೆ. ಆವಾಗ ನನಗೆ ಸ್ವಲ್ಪ ಅಂದರೆ ನಮ್ಮದು ಮಿಷಿನಲ್ಲೆಲ್ಲ ಕೂತ್ಕೊಂಡು ಅಭ್ಯಾಸ ಇಲ್ಲಲ್ಲ, ಅದಕ್ಕೋಸ್ಕರ ನಂದು ಇದು ಇಟ್ಟಾದ ನಂತರ ಎಲ್ಲೆಲ್ಲೋ ಹೋಗ್ತಾ ಇತ್ತು. ಇದು ನಮ್ಮದು ಚಾರ್ಮಡ್ ಘಾಟಿಯಲ್ಲಿ ಹಿಂಗೆ ಹೋಗ್ತೀವಲ್ಲ, ಹಂಗಂಗೆ ಹೋಗ್ತಿತ್ತು. ಬಟ್ ಓಕೆ, ಇಲ್ಲೆಲ್ಲ ಇಟ್ಟಿದ್ದೆ ನೋಡಿ, ಇಲ್ಲೆಲ್ಲ ಇಟ್ಟಿದ್ದೆ ನಾನು. ಓಕೆ ಅಲ್ಲ, ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಇದರಲ್ಲಿ. ಯಾಕೆ ಗೊತ್ತುಂಟಾ, ನಾನು ಹೊಲಿದಿದ್ದು ಅಂದರೆ ನನಗೆ ಗೊತ್ತಿಲ್ಲಲ್ಲ, ನಾನು ಜಸ್ಟ್ ಯೂಟ್ಯೂಬಲ್ಲಿ ನೋಡಿ ಹೊಲಿದಿದ್ದಲ್ಲ. ಆದ ನಂತರ ಇದು ಹೊಲಿದು ಇದೊಂದು ಕಲರ್ ತುಂಬ ಚಂದ. ಈಗ ಲಕ್ಷ್ಮೀ ನಾನು ಕಪ್ಪಾಗಿದ್ದು, ನನಗೆ ಯಾರು ಬಂದಾಗೆ ಎಲ್ಲ ಆಗುದು ಮಾರೆ, ಏನೋ ದೋಸೆ ಇರಬೇಕು. ಹಾಂ, ಇದು ಪುಗ್ಗ. ಇದು ಹೀಗೆ ಮುಂಚೆ ಒಂದು ಟ್ರೆಂಡ್ ಇತ್ತಲ್ಲ, ಹೀಗೆ ನೋಡಿ ಇಟ್ಟು ನಾನು ಮಾಡಿ ಆಗ ಚಂದ ಇತ್ತು ಮಾರೆ. ಇದು ಇಟ್ಟೆ ಇದು ತಾವರೆ ಹೋಗಿ ಮುದುಡಿದ ತಾವರೆ ಆಗಿದೆ ನೋಡಿ. ಅದು ನನಗೆ ಆ್ಯಕ್ಚುಲಿ ಇದು ಇಷ್ಟ ಇಲ್ಲ ಆಯಿತಾ. ಯಾಕೆ ಗೊತ್ತುಂಟಾ, ಅದು ಕಪ್ಪಾಗುದಲ್ಲ, ಆಮೇಲೆ ವೇಸ್ಟ್ ಮಾರೆ ಸುಮ್ಮನೆ. ಅದಕ್ಕಿಂತ ಬೆಟರ್ ನೀವು ಕೈಯಲ್ಲಿ ಎಲ್ಲ ಮಾಡ್ತೀರಲ್ವ, ನೂಲು ಇಟ್ಕೊಂಡು, ಅದು ಏನಾಗೋದಿಲ್ಲ. ಸುಮ್ಮನೆ ಇದಕ್ಕೆ ದುಡ್ಡು ಹಾಕೋದು ಮಾರೆ, ಮತ್ತೆ ಕಪ್ಪಾಗ್ತದೆ ನೋಡಿ ಒಂದೇ ಸರ್ತಿ ಎಲ್ಲನೂ. ಸುಮ್ಮನೆ ವೇಸ್ಟ್ ಮಾಡಬೇಕು. ಇದು ಕೂಡ ಇಲ್ಲಿ ಬೆಲ್ಲಿ ಇಟ್ಟಿದ್ದೀನಿ. ಆಯ್ತಲ್ಲ, 3. ಇದೊಂದು ನನಗೆ ಹಳದಿ ಸಾರಿ ಡೀಟೇಲ್ ಹಾಕಿರ್ತೀನಿ ನಾನು. ಇದು ಆ್ಯಕ್ಚುಲಿ ಚೆಂದ ಇಲ್ಲ ಹೊಲಿದು. ಇದು ಐನಾಕಿ ಚೆಂದ ಹಾಕಿದ್ದೆ, ನಾನು ಐನಾಕಿಲ್ಲ, ಅದೇ ಹುಡುಗಿಯಾಗಿದೆ ಐನಾಕಿ ಸುಮ್ಮನೆ ವೇಸ್ಟ್. ಆಮೇಲೆ ಇದು ಹೊಲ್ದೆ ಸ್ಲೀವ್ಲೆಸ್. ಓಕೆ ಅಲ್ಲ, ಇದನ್ನೆಲ್ಲ ನಾನೇ ಇಟ್ಟದ್ದು ಸ್ಟೋನ್. ಇದು ಆ್ಯಕ್ಚುಲಿ ಚೆಂದ ಕಾಣ್ತದೆ, ನನಗೆ ಈ ಸಾರಿ ತುಂಬ ಇಷ್ಟ. ಇದೆಲ್ಲ ನಾನು ಇಟ್ಟದ್ದು ನೋಡಿ. ಇದು ಯಾವುದ್ರದ್ದೋ ಒಂದು ಗುಬ್ಬೆ, ಒಳಗೆ ನೋಡಿದರೆ ಗೊತ್ತಾಗ್ಬೋದು. ಅದಕ್ಕೆ ನಾನು ಇದರದ್ದು ಸ್ವಲ್ಪ ಪೀಸನ್ನು ತೆಗೆದುಬಿಟ್ಟು ಇದಕ್ಕೆ ಹಾಕಿದ್ದು. ಬೇರೆಯವರು ಕೂಡ ಮಾಡ್ತಾರೇನೋ ಹೀಗೆಲ್ಲ ಕಿತಾಪತಿ, ನಾನಂತೂ ಪಕ್ಕ ಮಾಡ್ತೀನಿ. ಇದು ನಂದು ಲಾಸ್ಟ್. ಇದು ಹೊಲಿದಾದ ನಂತರ ಅಮ್ಮನಿಗೆ ಹೊಲಿದು ಕೊಟ್ಟಿದ್ದೇನೆ ತುಂಬ. ಇದು ಕೂಡ ನಾನೇ ಇಟ್ಟದ್ದು ನೋಡಿ. ಎಂಬ್ರಾಯ್ಡರಿ ಎಲ್ಲದಕ್ಕೆ ಮಾಡ್ತೇನೆ ನಾನು. ಇದು ಆ್ಯಕ್ಚುಲಿ ಚೆಂದಾಗಿದೆ ಹೊಲಿದಿದ್ದು, ನೀಟಾಗಿದೆ ಹೊಲಿದಿದ್ದು ನೋಡಿ. ನಾನು ಆ್ಯಕ್ಚುಲಿ ಹಿಂದೆನೇ ಗುಬ್ಬೆ ಇಡೋದು ಸ್ವಲ್ಪ ನೋಡಿ, ಚೆಂದಾಗಿದೆ ಅಲ್ಲ. ಈಗ ನಾನು ನಿಮಗೆ ಮಿಷಿನನ್ನು ತೋರಿಸ್ತೇನೆ. ತಿರ್ಗಂಬೆ ನೋಡಿ, ನಾನೊಂದು 2 days ಕೊಡ್ತೀನಿ ಮಾರೆ, ಧರ್ಮಕ್ಕೆ 2 days ಕೊಡೋದು ನಾನು. ಉಷಾ ಜಾನ್ಮನ್ ಅಂತ. ಇಲ್ಲಿ ನೋಡಿ ಟೈಪ್ಸ್ ಇದೆ ತುಂಬ. ಇಲ್ಲಿ ಒಳಗಿದ್ದು ಇಲ್ಲಿರುತ್ತಲ್ಲ, ಇದರೊಳಗಿದ್ದು ಹೆಸರು ಕೂಡ ಬರೋದಿಲ್ಲ ಅದಕ್ಕೆ. ಬಾಬಿನ್, ಇದರದ್ದು ನೂಲು ಹಾಕಲಿಕ್ಕೆ. ಇದು ಟೈಪ್ಸ್. ಇದು ರಿವರ್ಸ್ ಹೊಲಿಲಿಕ್ಕೆ ಅಡ್ಜಸ್ಟ್ ಮಾಡಬೇಕಿದು. ಇದು ಕರೆಂಟ್ ಅಲ್ವಾ, ಸೊ ಇದು ನನಗೆ ಒಂದು ಕಾಲಲ್ಲಿ ಪ್ರೆಸ್ ಮಾಡೋದಕ್ಕೆ ನನಗೆ ಈಸಿ ಆಗ್ತದೆ ಆ್ಯಕ್ಚುಲಿ, ಬಿಕಾಸ್ ನನಗೆ ಒಂದು ಕಾಲು ಮಾತ್ರ ಯೂಸ್ ಆಗೋದಲ್ವಾ.
ನನಗೆ ಒಂದು ಕಾಲಲ್ಲೇ ಆಗೋದು ಮಿಷಿನ್, ಯಾಕಂದರೆ ಅದು ಇನ್ನೊಂದಿದೆಯಲ್ಲ 2 ಕಾಲಲ್ಲಿ ತೊಳೆಯೋದು, ಅದು ಸ್ವಲ್ಪ ಕಷ್ಟ. ಇದು ನನಗೆ ಈಸಿ ಆಗ್ತದೆ ಒಂದು ಕಾಲಲ್ಲಿ. ಇದು ಹೀಗೆ ಸಿಕ್ಕಿಸುವುದು. ನಾನು ಇಲ್ಲೇ ಕೂತ್ಕೊಳ್ಬೇಕಾ ಡೈನಿಂಗ್ ಟೇಬಲಲ್ಲಿ, ನನ್ನ ನಾನು ಅತ್ತೆಗೆ ಮೊನ್ನೆ ದೀಪೋತ್ಸವಕ್ಕೆ ಹೋಗಿದ್ದೆಲ್ಲ, ಅಮ್ಮನಿಗೆಲ್ಲ ಬ್ಯಾಗ್ ತೆಗೆದುಕೊಟ್ಟೆ. ಹಾಗೆ ಅತ್ತೆಗೆ ಮನೆಯಲ್ಲಿ ಹಾಕಲಿಕ್ಕೆ ಅಂತ ಒಂದು ನೈಟ್ ತಗೊಂಡಿದ್ದೇನೆ ನೋಡಿ. ದೀಪೋತ್ಸವ ಆಗಿ 1 ತಿಂಗಳಾಯಿತು ಮಾರೆ, ಇದಕ್ಕೆ 20 ದಿನ ಬಂತು. ಚಂದ ಇದೆ ಅಲ್ಲ? ಅತ್ತೆಗೆ ಇಷ್ಟ ಆಯಿತು ಮನೇಲಿ ಹಾಕ್ಲಿಕ್ಕೆಲ್ಲ. ಅದಕ್ಕೆ ಒಂದು ಸ್ಟಿಚ್ ಮಾಡುವ ಅಂತ ಯಾವಾಗ ಹೇಳಿಟ್ಟಿದ್ದೇನೆ, ಇನ್ನೂ ಕೂಡ ಟೈಮ್ ಬಂದಿಲ್ಲ. ಇವಾಗ ಅದೊಂದು ಟೈಮ್ ಬಂತು. ಹಾಗೆ ನಿಮಗೆ ಒಂದೊಂದು ಮಿಷಿನ್ ತೋರಿಸುವಂತ ಒಂದು ಡಬ್ಬು ಕೂಡ ಸಿಗ್ತದೆ ಆಯ್ತಾ, ಈ ಥರದ್ದು ನೂಲಿದ್ದು. ಇದು ನಾನು ಅಲ್ಲಿಂದ ಇಲ್ಲಿ ತರುವಾಗ ಎಲ್ಲ ತಲೆಗೆಳಗೆ ಹೋಯ್ತು. ಇದು ಹೀಗಿಟ್ಟು ಜಸ್ಟ್ ಹೆಂಗೆ ಮಾಡುದು ಮರಿ, ಮೊಬೈಲ್ ಒಂದು ಎಲ್ಲಿ ಹಿಡಿದು ಅಂತ ಗೊತ್ತಾಗೋದಿಲ್ಲ ಮಕ್ಕಳೇ, ಎಂತ ಮಾಡುದು ನಾನು. ಈಗ ಇದನ್ನ ಇದರಲ್ಲಿ ಹಾಕ್ಬೇಕು. ಇದಕ್ಕೆ ಎಷ್ಟು ಗೊತ್ತುಂಟಾ? 8,500 ಸಮಥಿಂಗ್ ಚಿಲ್ಲರೆ. ಪಾಪ ಅಮಿತ್ ನಾನು ಹೇಳಿದಕ್ಕೆ ತಂದು ಕೊಟ್ಟಿದ್ದಾರೆ, ಗೊತ್ತುಂಟಾ? ನನ್ನ ಗಂಡ ಒಳ್ಳೆಯದಲ್ಲ, ಬೈಯುವಾಗ ಮಾತ್ರ ಜೋರು. ಅವ್ರದ್ದು ಬೈಗುಳ ಕೇಳದಿದ್ರೆ ನನಗೆ ನಿದ್ದೆ ಬರ್ತಿತ್ತು, ಬೈತಾ ಇರ್ತಾರೆ. ನಾನೇನಾರೊಂದು ಕಿತಾಪತಿ ಮಾಡ್ತಾ ಇರ್ತೇನೆ. ಅತ್ತೆ ಮಲಗಿದೆ, ನಂದು ಕಿರಿ ಕಿರಿ ಕೇಳಿಕ್ಕಾಗೋದಿಲ್ಲ ಅಂತ ಡೋರ್ ಹಾಕಿದ್ದಾರೆ. ಮೊದಲು ಹೇಳಿದ್ದಾರೆ ನನಗೆ ಸೌಂಡ್ ಬರ್ತದೆ, ನಾನು ಬಾಗಿಲಾಗ್ತದೆ ಅಂತ. ಎಷ್ಟು ಬಿಸಿಲಿದೆ ಹೊರಗಡೆ. ಇಲ್ಲಿ ನೋಡಿ, ಇಲ್ಲಿ ಬಂತಲ್ಲ, ಇಲ್ಲಿ ಆದ ನಂತರ ಇಲ್ಲಿ ಹಾಕುದು. ಅಜ್ಜಿ ಆಗಿದ್ದೇನೇನೋ ಮಾರೆ, ಇಲ್ಲಿ ಹೋಗುದೇ ಇಲ್ಲ. ಬಂತು, ಬಾವಿನಲ್ಲಿ ಇರಬೇಕು. ಈಗ ಹೋಲಿ ಬರ ಇದು ಪ್ರೆಸ್ ಮಾಡಿ ನಾನು ಇಂದ ಮಂಡ ಮಾರೆ ನಿಮ್ಮ ಜೊತೆ ಮಾತಾಡ್ತಾ ಸ್ವಿಚ್ ಹಾಕಿದೆ, ಪ್ಲಗ್ ಅಲ್ಲ ಪ್ಲಗ್ ಹಾಕಿದೆ, ಸ್ವಿಚ್ ಹಾಕಿದೆ. ಈಗ ಇಲ್ಲಿ ಆನ್ ಮಾಡು, ಬಂತು. ನಾನೀಗ ನೋಡಿ ಇದಿಟ್ಟಿದ್ದೇನೆ, ಸ್ಮಾಲ್. ಇದು ನೋಡಿ ಸೆಕೆಂಡ್ ಇಟ್ಟು ನೋಡಿ. ಚೂಡಿ ಪೀಸಸ್ ಎಲ್ಲ ಹೊಲಿದ್ದೇನೆ. ಚೂಡಿ ಅಂದರೆ ತುಂಬ ಲೈನಿಂಗ್ ಎಲ್ಲ ಇಟ್ಟು ಅಲ್ಲ, ನಾರ್ಮಲ್ ಆಗಿ ಹೇಗೆ ಟ್ರೈ ಆಗ್ತದೆ ಅಂತ ನೋಡುವ ಅಂತ. ಅದು ಫಸ್ಟ್ ಇದೊಂದು, ಅದು ಈಗ ಅದು ಮನೆಯಲ್ಲಿ ಹಾಕ್ತಿದ್ದಲ್ಲ, ಅದು ಹಾಳಾಯಿತು. ಫಸ್ಟ್ ಇದೊಂದು ಹೀಗೆ ಅಳತೆ ಇಟ್ಟು ಹೊಲಿದಿದ್ದು. ಆಮೇಲೆ ನಾನು ಹೇಳಿದ್ದೆ ಅಲ್ಲ ಟ್ರೈನಿಂಗ್ ಹೋಗಿದ್ದೆ ಅಂತ, ಅಲ್ಲಿ ಹೊಲಿದಿದ್ದು. ಅಲ್ಲಿದ್ದು ಅಳತೆ ಇಟ್ಟು, ಅದು ಅಳತೆ ಇಟ್ಟುವಾಗ ಚಂದ ಚಂದ. ಈಗ ಇನ್ನೊಂದು ಹೊಲಿದೆ ನಾನು ಮೊಬೈಲ್ ಬಿದ್ದದ್ದು ಮಾರೆ. ನನಗೆ ಉಂಟಲ್ಲ ಹೆದ್ರಿಕೆಯಲ್ಲಿ ಜೀವವೇ ಇಲ್ಲ, ಸುಮ್ಮನಿಲ್ಲದೆ ಮಾಡಮ್ಮ ಬೀಳುವಾಗ. ಎಂತ ಗೊತ್ತುಂಟಾ, ಎಂತನೇ ಹೇಳಿಕ್ಕೆ ಹೋದೆ ಮಾರೆ. ಇದನ್ನು ನಾನು ಹೊಲಿದೆ ನೋಡಿ. ಇದು ಆ್ಯಕ್ಚುಲಿ ರಿಸೆಪ್ಷನಿಗೆ ಅಂತ ತಂದದ್ದು ನಾನು, ಇದು ನಂದು. ಆಮೇಲೆ ಹಿಂದುಗಡೆ ಹೀಗೆ ಥರ ಇಟ್ಟದ್ದು ನಾನು ನೋಡಿ, ಚೆಂದ ಕಾಣ್ತದಲ್ಲ. ಅಂತ ಇತ್ತು ಏನಾದರೂ ಒಂದು ಹೊಲಿದಿದ್ದೇನೆ, ಚೆಂದ ಇದೆ ಆ್ಯಕ್ಚುಲಿ, ನಾನೇ ಹೇಳುದು. ಆಯಿತು, ಮಿಷಿನ್ ಹೊಲಿದಾಯಿತು. ಇವಾಗ ನಾನು ಇಡ್ತಾ ಇದ್ದೇನೆ ಒಳಗೆ. ಈಗೊಂದು ಪಾಸ್ತಾ ಮಾಡುವಂತಿದ್ದೇನೆ. ಪಾಸ್ತಾ ಮಾಡುವ ಆಯಿತಾ, ಬನ್ನಿ ಆಮೇಲೆ ತಿನ್ನುವ. ಕಿಟ್ಟೆ ನೋಡಿ ಯಾರು
ಒಂದೆರಡು ಪಾತ್ರೆ ವೇಸ್ಟ್ ಅಲ್ಲ. ನಾನು ಹೇಗೆ ಮಾಡೋದು ನೋಡಿ, ಆರಿಸೋದು. ಕೆರೆಯ ನೀರನ್ನು ಕೆರೆಗೆ ಚೆಲ್ಲುದಂದ್ರೆ ಹೀಗೆ. ಮೊದಲಿಗೆ ಎಣ್ಣೆಯನ್ನು ಹಾಕಿಕೊಳ್ಳಿ. ಪಾಸ್ತಾ ರೆಡಿ ಆಗಿದೆ. ಫಸ್ಟ್ ಟೈಮ್ ಮಾಡಿದೆ ಆಯ್ತಾ ನಾನು ನೋಡಿ, ಬಾಣಲೆಯಲ್ಲಿ. ಕನ್ನ ಚಾ ರೆಡಿ ಆಗ್ತಾ ಉಂಟು. ಆಗ ಕುಡ್ದಿದ್ದು ನಾನು ಸ್ವಲ್ಪ ಆಯ್ತು, ಈಗ ಸ್ವಲ್ಪ ಜಾಸ್ತಿ ಕುಡಿ. ಅಯ್ಯಯ್ಯೋ, ಅದಿಲ್ಲ, ಒಂದು ಲೆವೆಲ್ಗೆ ಓಕೆ ಮಾರೆ, ಹಾಳಾಗಿಲ್ಲ ಬಿಡಿ, ಚೆಂದಾಗಿದೆ. ಸ್ವಲ್ಪ ಇದು ಕನ್ನ ಚಾದೊಟ್ಟಿಗೆ ತಿಂದರೆ ಉಂಟಲ್ಲ, ಸೂಪರ್ ಆಗಿರ್ತದೆ ಮಾತ್ರ. ಆಯಿತಾ, ಒಂಚೂರು ಟ್ರೈ ಮಾಡಿ ಬ್ಲ್ಯಾಕ್ ಟೀ, ನನಗಂತೂ ತುಂಬ ಇಷ್ಟ. ಮಾತಾಡ್ದು ನಿಜಾತ ಗುಂಡು, ನಾನಿದ್ದೇನೆ ಅಂತ ಬಾಲ ಆಡಿಸ್ತಾ ಇದ್ದಾನೆ ನೋಡಿಯಾ, ಎಷ್ಟು ಚಂದ ಉಂಟು. ಇದು ಚಿಗುರು ಬಂದಿದೆಲ್ಲ ಆಗಿದೆ ಅಲ್ಲಿ ಇಷ್ಟರವರೆಗೆ. ಈಗ ಇಲ್ಲಿಂದ ಅಲ್ಲಿವರೆಗೆ ಮಾಡ್ಲಿಕ್ಕೆ ಉಂಟು, ಇಲ್ಲಿಂದ ಅಲ್ಲಿವರೆಗೆ ಇವತ್ತಿದ್ದು ನೋಡಿ. ತುಂಬ ಕಾಂಪ್ಲಿಕೇಟೆಡ್ ಇದೆ ಮಾರೆ, ಕೈಗೆಲ್ಲ ಗಾಯ ಆಯಿತು, ಕಾಲಿಗೆ ಆಗ್ತದಲ್ಲ. ಆದರೆ ಇದು ಮಾತ್ರ ಲೆಕ್ಕ ಪಡ್ತಿಗೆ ಇರುದು ನಿಜ ಆಯ್ತಾ. ಸುಮ್ಮನೆ ನಾನು 90 ರೂಪಾಯಿ ಕೊಟ್ಟೆ, ಒಂದು ಮಸಾಲೆ ದೋಸೆ ಆದರೂ ಸಿಗ್ತಾ ಇತ್ತು. ಸುಮ್ಮನೆ ಮಾರೆ ಎಂತ. ಇದೊಂದು ತೆರಿಗೆ ಬರ್ತಿಗೆ ನನ್ನ ಜೊತೆ ಇರುದು, ನಾನು ಮತ್ತೆ ಕಾಯ್ಲೆಕ್ಕುದು. ಆದರೆ ಒಂದು ವಿಷಯ ಎಂತ ಗೊತ್ತುಂಟಾ, ಇದು ಬಂದಾದ ನಂತರ ಒಂದು ಗಾರ್ಡನ್ ಕ್ಲೀನ್ ಮಾಡುವಂತ ಒಂದು ಮನಸ್ಸು ಬಂತು. ಇಲ್ಲಾಂದರೆ ಇನ್ನೂ ಕೂಡ ಗಾರ್ಡನಲ್ಲಿ ಕ್ಲೀನೇ ಮಾಡ್ತಾ ಇರಲಿಲ್ಲ ಸುಮ್ಮನೆ. ಈಗ ನೀರು ಬಿಡುವ, ಇವತ್ತಿಗಿಷ್ಟು ಸಾಕಾಯಿತು, ಕೈಯೆಲ್ಲ ನೋವಾಗ್ತದೆ. ಓಕೆ ಫ್ರೆಂಡ್ಸ್, ಇನ್ನೊಂದು ವ್ಲಾಗಲ್ಲಿ ಸಿಗ್ತೇನೆ. ನೀವು ಅಲ್ಲಿವರೆಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಒತ್ತಿ ನಾನು ಮಾಡುವಂಥ ವೀಡಿಯೋ ನಿಮಗೆ ಫಸ್ಟ್ ಆಗಿ ನೋಡ್ಬೋದು. ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಟಾಟಾ.